So that is the place where he tries to flirt with her or tries to catch her, bite her. ಸುಮ್ಮನೆ ತೊಂದರೆ ಕೊಡ್ತಿರ್ತಾನೆ ಇವನು. ಇಲ್ಲಿ ತಿನ್ನೋದು, ಇಲ್ಲಿ ಕಕ್ಕ ಮಾಡೋದು, ಇಲ್ಲಿ ಒಕ್ಕೂರೋದು. ದಿಸ್ ಇವನ ಹೆಸರೇ ಕ್ರಿಶ್ ಅಂತ. ಕ್ರಿಶ್ದು ಫೇವ್ರೆಟ್ ಪ್ಲೇಸ್ ಇದೇನೆ. ಕಮೋನ್, ಔಚ್ ಔಚ್ ಔಚ್, ಕಚ್ಬೇಡ ಕಚ್ಬೇಡ. ಗುಡ್ ಬಾಯ್, ಗುಡ್ ಬಾಯ್, ಗುಡ್ ಬಾಯ್. ಹಾಯ್ ಎಲ್ರಿಗೂ, welcome back to another video. So this will be my third video about my new pets, that is lovebirds, and I've kept their names as Krish and Kashvi. Coming to the video, there is ton of updates in the video. That is we have done major updates for the cage, and yeah, actually this video was actually shot on 7th or 8th day after I bought these pets. So 11th nantandidu, today's date is 18th. Yeah, let's not waste too much of time. I'll show you I'll show you my birds and whatever I have done to my birds. So ಪರವಾಗಿಲ್ಲ, ಕೇಜ್ ತೆಗೆದುಬಿಟ್ಟೇನೆ, ನೋಡಿ ತೋರಿಸ್ತೀನಿ. ಅಲ್ಲಿ ಯಾ ಆಲ್ರೆಡಿ ದ ಮೇರ್ ಪ್ಲೇಸ್ ಡರ್ಟಿ, ದಟ್ ಇಸ್ ಟ್ರೂ. ಏನು ಬರೀ ಇಲ್ಲಿ ನೋಡು, ಇಲ್ಲಿ ತಿನ್ನೋದು, ಇಲ್ಲಿ ಕಕ್ಕ ಮಾಡೋದು, ಇಲ್ಲಿ ಒಕ್ಕೂರೋದು. ಯು ಕ್ಯಾನ್ ಸಿ ಮೇಜರ್ಲಿ ಐ ಹ್ಯಾವ್ ಆ್ಯಡೆಡ್ ಒನ್ ಪಾಟ್ ಹಿಯರ್. ಇದು ನನಗೆ ಗೊತ್ತಿತ್ತು, ಏನು ಕೇಜಿಂದ ಮೇಲಿಟ್ಟರೆ ಮಾತ್ರ ಬರ್ಡ್ಸಿಗೆ ಇಷ್ಟಪಡೋದು, ಅದರಲ್ಲಿ ಹಾರಿ ಹೋಗಿ ಅದರಲ್ಲಿ ಕೂತ್ಕೊಳ್ತವೆ. ಆ್ಯಂಡ್ ಐ ಹ್ಯಾವ್ ಆ್ಯಡೆಡ್ ಒನ್ ಪ್ಲೇಟ್ ಆಲ್ಸೋ, ಬಿಕಾಸ್ ಇಲ್ಲಿ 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 ಕಂಠ ಇದೆ ಅಲ್ಲ, ಅದ್ರ ಮೇಲೆ ಕೂತ್ಕೊಂಡು ಪಾಟ್ ಒಳಗೇನೆ ಕಕ್ಕ ಮಾಡ್ತಿದ್ದು, ಅದಕ್ಕೇನೋ ಒಂದು ಪ್ಲೇಟ್ ತಂದಿಟ್ಟೆ. ಆಮೇಲೆ ಒನ್ ಮೋರ್ ಪ್ಲೇಟ್ ಐ ಹ್ಯಾವ್ ಆ್ಯಡೆಡ್ ಕೆಳಗಡೆ ಇದ್ರ ಮೇಲೆ ಮೆಸ್ ಮೇಲೇ ಇಟ್ಟಿದ್ದೆ. ಬಟ್ ದೇ ಆರ್ ನಾಟ್ ಯೂಸಿಂಗ್ ದ ಸ್ಪಾಟ್ ಇವನ್ ಒನ್ಸ್. ಇಲ್ಲಿ ದ ಇಂಪಾರ್ಟೆಂಟ್ ಥಿಂಗ್ ಇಸ್ ಐ ಹ್ಯಾವ್ ಆ್ಯಡೆಡ್ ಎ ಸ್ಪ್ರಿಂಗ್. ದಿಸ್ ಇವನ ಹೆಸರೇ ಕ್ರಿಶ್ ಅಂತ. ಕ್ರಿಶ್ದು ಫೇವ್ರೆಟ್ ಪ್ಲೇಸ್ ಇದೇನೆ, ಯಾವಾಗಲೂ ಇಲ್ಲೇ ಇರ್ತಾನೆ. ಬೆಳಗ್ಗೆ ತಿಂದಿದ ತಕ್ಷಣ ಅಲ್ಲಿ ಕೂತ್ಕೊಂಡೇ ಕಕ್ಕ ಮಾಡಬೇಕು. ಅಲ್ಲಿ ನೋಡಿದಾರೆಲ್ಲ ಎಷ್ಟು ಮಾಡಿದೆ, ಇದೇ ಕೆಲಸ. ಎಲ್ಲಿ ತಿನ್ನು, ಅಲ್ಲಿ ಕೂತ್ಕೊ, ಅಲ್ಲೇ ಕಕ್ಕ ಮಾಡಬೇಕು. ಇಟ್ಸ್ ಲೈಕ್ ಅಸ್ ಟಾಯ್ಲೆಟ್ ಪ್ಲೇಸ್. ಓಹ್ ವೆರಿ ನೈಸ್. So that is the place where he tries to flirt with her or tries to catch her, bite her. ಸುಮ್ಮನೆ ತೊಂದರೆ ಕೊಡ್ತಿರ್ತಾನೆ ಇವನು. ಸಖತ್ ನಾಟಿ ಇದ್ದಾನೆ ಇವನು ಅವಳ ಜೊತೆ. ಆ್ಯಂಡ್ ಯು ಕ್ಯಾನ್ ಸಿ, ಅಚ್ಚ ತೆಗೆದಂತೂ ತೋರ್ಸೋಕ್ಕೆ ಸಾಧ್ಯ ಇಲ್ಲ, ಬಟ್ ಈ ಸ್ವಿಂಗ್ ಮಾಡಿದ್ದೀವಿ. ದಿಸ್ ಇಸ್ ಸ್ಮಾಲ್ ವುಡನ್ ಪೀಸ್ ನಮ್ಮ ಮನೇಲಿ ಹುಡುಕಿದೆ ನಾನು. ಆಮೇಲೆ ಇಲ್ಲಿ ಹುಕ್ ಥರ ಮಾಡಿ ಇಲ್ಲಿ ಹುಕ್ ಹಾಕಿರೋದು. ಈ ಸ್ಟಿಕ್ ನೀವು ಫಸ್ಟ್ ವೀಡಿಯೋಯಿಂದ ನೋಡ್ತಾ ಇದ್ದೀರಾ. ಆಮೇಲೆ ನಾನು ಬೌಲ್ಸ್ ತರೋಕ್ಕಾಗಿಲ್ಲ, ಇಲ್ಲೇ ಹ್ಯಾಂಗ್ ಮಾಡ್ಬೋದು ಅಂತ ಇಲ್ಲಿ ಚಿಕ್ಕದೊಂದು ಡೋರ್ ಮಾಡಿದ್ದೀನಿ. ಬರೀ ಊಟಕ್ಕೆ ಅಂತ ಇದು ಯೂಸ್ ಮಾಡೋಕ್ಕೆ. ಬರೀ ಊಟ ಹಾಕೋಕ್ಕೆ, ಊಟ ತೆಗಿಯೋಕ್ಕೆ, ಏನಕ್ಕಾದ್ರೂ ಸಣ್ಣ ಡೋರ್ ಇರಲಿ ಅಂತ ಇದು ಮಾಡಿದ್ದು. ಬಟ್ ಇದು ಇನ್ನೂ ಯೂಸ್ ಮಾಡಿಲ್ಲ. ಬೌಲ್ಸ್ ಮುಂದಿನ ಸರಿ ಯಾವಾಗಾದರೂ ಶಿವಾಜಿನಗರ್ಗೆ ಹೋದಾಗ ತೊಗೊಂಬರಬೇಕು. ಆ್ಯಂಡ್ ಇದು ಆ್ಯಕ್ಚುಲಿ ಈ ಕಡೆ all three sides of the cage. 1 minute, important. Cage door close ಮಾಡಿಬಿಡ್ತೀನಿ. All three sides of the cage is closed. ಇದು ಒಂದು ಮಾತ್ರ I kept it open, so that I kept this fully open so that if I had to do some major changes in the cage, or if I have to keep those pots or replace those pots into different places, ಏನಕ್ಕಾದ್ರೂ ಇರಲಿ ಅಂತ one full side open ಇಟ್ಟಿದ್ದೆ. This can be opened as doors. ಆ ಕಡೆ ಕ್ಲ್ಯಾಂಪ್ಸ್ ಇದೆ, ಕಾಣ್ತಾ ಇದೆಲ್ಲ, ಆ ಕಡೆ ಕ್ಲ್ಯಾಂಪ್ಸ್ ಇದೆ.
ಯಪ್, ಆ ಕಡೆ ಕ್ಲ್ಯಾಂಪ್ಸ್ ಇದೆ. ಆ್ಯಂಡ್ ಇದು ಮೆಸ್ಸು ಸ್ವಲ್ಪ ಬೆಂಡ್ ಆಗ್ತಾಯಿತ್ತು. ಐ ಡೋಂಟ್ ನೋ, ಬಿಕಾಸ್ ಸ್ಟ್ರೆಂತು ಕಮ್ಮಿ ಇದೆ ಅಂತ ಏನೋ. ಸೊ ಐ ಆ್ಯಡೆಡ್ 2 more ಲಾಕ್ಸ್ ಹಿಯರ್ ಸೊ ದ್ಯಾಟ್ ಅದು ಆಚೆ ಬರೋಕ್ಕೆ ಇಲ್ಲಿಂದ ಸಂದಿಯಿಂದ ಟ್ರೈ ಮಾಡಿ. ಆಮೇಲೆ ಹಾಂ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿದೆಲ್ಲ ಗ್ಯಾಪು ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು ಇಲ್ಲಿ. ಸೊ ಜಾಸ್ತಿ ಗ್ಯಾಪಲ್ಲಿಂದ ಆಚೆ ಬರೋಕ್ಕೆ ಟ್ರೈ ಮಾಡಿ ಅದು ಹರ್ಟ್ ಮಾಡ್ಕೊಳ್ಳೋದು ಬೇಡ ಅಂತ. ಬಿಕಾಸ್ ಹೀ ಈಸ್ ವೆರಿ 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 ನಾಟಿ ಆ್ಯಂಡ್ ಟೂ ಸ್ಮಾರ್ಟ್. ಅವಳು ಏನೂ ಈ ಥರ ಕೆಲಸ ಎಲ್ಲ ಟ್ರೈ ಮಾಡೋಕ್ಕೆ ಹೋಗಲ್ಲ. ಬಟ್ ಇವನಿದ್ದಾನೆಲ್ಲ ತುಂಬ ಹುಷಾರಾಗಿರಬೇಕು ಇವನ ಜೊತೆ. ಆ್ಯಂಡ್ ದಟ್ಸ್ ಪ್ರಿಟಿ ಮಚ್. ಒನ್ ಇಂಪಾರ್ಟೆಂಟ್ ಥಿಂಗ್, ಈ ಕೇಜಲ್ಲಿ ಏನು ನಾನು ಇವೆಲ್ಲ ಎಕ್ಸ್ಪ್ಲೈನ್ ಮಾಡಿದೆ ಅಲ್ಲ, ಮೋಸ್ಟ್ ಆಫ್ ದ ಥಿಂಗ್ಸ್ ಫ್ರಮ್ ಸ್ಟಾರ್ಟ್ ಟು ಹಿಯರ್ ಟು ಟಿಲ್ ಡೇಟ್ ನಾನು ಮತ್ತು ನನ್ನ ಫ್ರೆಂಡ್ ಹೇಮಂತ್ ಅಂತ ಮಾಡಿರೋದು. ಮೋಸ್ಟ್ ಆಫ್ ದಮ್, ಐ ಮೀನ್ ಯಾವುದೋ ಆಚೆಯಿಂದ ತಂದಿದ್ದೆ, ಸ್ಕ್ರೂ ಬೋಲ್ಟ್ ಎಲ್ಲ ಆಚೆಯಿಂದ ತಂದಿದ್ದೆ. ಬಟ್ ಮೆಸ್ ಕಟ್ ಮಾಡಿ ಕರೆಕ್ಟಾಗಿ ಅದ್ರ ಪ್ಲೇಸಲ್ಲಿ ಇಟ್ಟು ಎಲ್ಲಿ ಏನು ಬರಬೇಕು, ಯಾವ ಡೋರ್ಸ್ ಎಲ್ಲಿ ಬರಬೇಕು ಅಂತ ಪ್ರತಿಯೊಂದು ಪ್ಲ್ಯಾನ್ ಮಾಡಿದ್ದು ನಾನು ಮತ್ತು ನನ್ನ ಫ್ರೆಂಡ್. ಈವನ್ ದ ಸ್ವಿಂಗ್ ನಾನು ತೋರಿಸಿದ್ನಲ್ಲ, ಅದು ಕೂಡ ಮೊನ್ನೆ ಮಾಡಿದ್ದು ಇದಕ್ಕೋಸ್ಕರ ಅಂತ. ಮಾತಾಡಬೇಡ ಇರು. Let's try if he can sit. If he sits on my finger, come bro. Come on baby. Come on baby. Borrow. Please borrow. Please borrow. Come on, you can do it. Come on. Ouch, ouch, ouch. Kach pada. Good boy. Good boy. Good boy. Good boy. Good boy. ನೋಡಿ ಎಷ್ಟು ಚೆನ್ನಾಗಿ ಬಂದು ಕೂತಿದ್ದಾನೆ. One of the best moments till now. ಒಂದು ವಿಂಗ್ಸ್ ಮೇಲೆ ಬ್ರೌನ್ ಕಲರ್ ಬರ್ತಿದೆಲ್ಲ, ಅದು ಹೊಸದಾಗಿ ಡೆವಲಪ್ ಆಗಿರೋದು 1 ವೀಕಿಂದ. ಮತ್ತು ಅವ್ನ ಚೆಸ್ಟ್ ಮೇಲೆ ಬ್ಲೂ ಇದೆ, ಅದು ಕೂಡ ಹೊಸದಾಗಿ ಡೆವಲಪ್ ಆಗಿರೋದು. ಬಾಯ್ಲಿ ಹೋಗು, ಸ್ವಿಂಗ್ ಮೇಲೆ ಹೋಗು. Good boy. One more last update to show. It's difficult to remove from one hand, but ಹೆಂಗೂ ನಾನು ಇದನ್ನು ಇವಾಗ ಕ್ಲೀನ್ ಮಾಡಬೇಕು, ಅದಕ್ಕೆ ತೆಗೆದು ತೋರಿಸೋಣ ಅಂತ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. See, this is the metal sheet, metal tray ಶೀಟ್ ಇತ್ತು. ಶೀಟ್ ಸ್ವಲ್ಪ ಇತ್ತು ನನ್ನ ಹತ್ರ, ಅದರಲ್ಲೇ ಕಟ್ ಮಾಡಿ ಈ ಥರ ಫೋಲ್ಡ್ ಮಾಡಿ ಕೆಳಗಡೆ ಟ್ರೇ ಥರ ಮಾಡಿದೆ. ಹುಡುಕಿದೆ ಈ ಥರ ಸ್ಟ್ಯಾಂಡರ್ಡ್ ಸೈಜ್ಗೆ ಏನೋ ಈ ಚೈನಾ ಕೇಜಸ್ದು ಟ್ರೇ ಬರುತ್ತೆ, ಅದೇ ಆಗುತ್ತೆ ಅಂತ. ಬಟ್ ಇಲ್ಲ. ಸೊ ಐ ಹ್ಯಾಡ್ ಟು ಡೂ ದಿಸ್ ಕಸ್ಟಮೈಸ್ ಟು ಮೈ ಕೇಜ್ ಸೈಜ್ ಇಟ್ ಸೆಲ್ಫ್. ಇಲ್ಲಿ ಸೈಡಲ್ಲಿ ಹೆಮ್ಸಿಲ್ ಹಾಕಿದ್ದೀನಿ. ಅಕಸ್ಮಾತ್ ಇದರ ಬೌಲಿಂದ ನೀರು ಬಿದ್ದರೆ ಮತ್ತೊಂದಾದರೆ ಇದರಿಂದ ಇದನ್ನು ಕ್ಲೀನ್ ಮಾಡೋಕ್ಕೆ ಸೋರಬಾರ್ದು ಅಂತ ಇದ್ರ ಕೆಳಗಡೆ ನೀಟಾಗಿ ಒಂದು ನ್ಯೂಸ್ ಪೇಪರ್ ಹಾಕಿಟ್ಟೀನಿ. ಸೊ
um, these are the major updates in the cage. uh, I'll see you soon guys in the next video. Thank you.